ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಗಾಯ್ಸ್, ಯಾರೆಲ್ಲ ಫಸ್ಟ್ ಟೈಮ್ ಚಾನೆಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತು ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, ನಿಮ್ಮೆಲ್ಲರಿಗೂ ಟ್ಯಾರೋ ಲೈಫಿಗೆ ಸ್ವಾಗತ. ಸೊ ಫ್ರೆಂಡ್ಸ್, ಇಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಪರ್ಸನಿನ ಕರೆಂಟ್ ಫೀಲಿಂಗ್ಸ್ ಬಗ್ಗೆ ಈ ಒಂದು ರೀಡಿಂಗ್ ಇರುತ್ತೆ. ಸೊ ಯಾರೆಲ್ಲ ನೋ ಕಮ್ಯುನಿಕೇಷನ್ ಝೋನಲ್ಲಿ ಇದ್ದೀರಾ, ಅಥವಾ ಬ್ರೇಕಪ್ ಆಗಿದೆ, ಅಥವಾ ಸಿಚುವೇಶನ್ ತುಂಬ ಭೀಕರವಾಗಿ, ಲೈಕ್ ತುಂಬ ಅನ್ಈಸಿ ಆಗ್ತಾ ಇದೆ ಸಿಚುವೇಶನ್ ನಿಮಗೆ, ಸೊ ಅಂಥವ್ರು ಖಂಡಿತ ಈ ಒಂದು ವಿಡಿಯೋವನ್ನು ನೋಡಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದು ಒಂದು ಜನ್ರಲ್ ರೀಡಿಂಗ್ ಆಗಿರುತ್ತೆ ಫ್ರೆಂಡ್ಸ್. ಸೊ ನಿಮಗೆ ಯಾವ ವಿಚಾರಗಳು ರೆಸೊನೇಟ್ ಆಗುತ್ತೆ ಖಂಡಿತ ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಅಥವಾ ಕರೆ ಮಾಡಿ ನೀವು ನಿಮ್ಮ ಟೈಮ್ ಸ್ಲಾಟ್ಸ್ ಅಂತಕ್ಕಂಥದ್ದನ್ನ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇದು ಒಂದು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ಸ್, ನೀವು ರೆಗ್ಯುಲರ್ ಗೈಡೆನ್ಸ್ಗೋಸ್ಕರ ಈ ಪೇಜನ್ನು ಸಹ ನೀವು ಫಾಲೋ ಮಾಡ್ಬೋದಾಗಿದೆ. ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಫಸ್ಟು ಡೀಪಾಗಿ ದೀರ್ಘ ಉಸಿರನ್ನು ತಗೊಂಡು ನಿಮ್ಮ ಮೈಂಡ್ ಅಂತಕ್ಕಂಥದ್ದನ್ನ ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡಿ. ಇನ್ಹೇಲ್ ಫ್ರಮ್ ದ ನೋಸ್, ಎಕ್ಸೇಲ್ ಫ್ರಮ್ ಯುವರ್ ಮೌತ್, ರಿಲ್ಯಾಕ್ಸ್ ಡೀಪ್ಲಿ. ತದನಂತರ ನಿಮ್ಮ ಒಂದು ಪರ್ಸನಿನ ಹೆಸರು, ಡೇಟ್ ಆಫ್ ಬರ್ತ್ನ ನೀವು ಮೈಂಡಲ್ಲೇ ಚಾಂತ್ ಮಾಡ್ಕೊಳ್ಳಿ. ಸೊ ನೋಡೋಣ ನಿಮ್ಮ ಒಂದು ಪರ್ಸನಿನ ಕರೆಂಟ್ ಫೀಲಿಂಗ್ಸ್. ನೈಟ್ ಆಫ್ ಕಪ್ಸ್ ಬರ್ತಾರೆ, ಏಸ್ ಆಫ್ ಪೆಂಟಿಕಲ್ಸ್, ಓಕೆ, ಅಂಡ್ ಹ್ಯಾವ್ ಟೆನ್ ಆಫ್ ವ್ಯಾಂಡ್ಸ್ ಎನರ್ಜಿ ಬರ್ತಾರೆ. ಸೊ ಬಾಟಮ್ ಆಫ್ ದ ಡೆಕ್ ವಿ ಹ್ಯಾವ್ ದ ಸ್ಟ್ರೆಂತ್ ಕಾರ್ಡ್, ಓಕೆ. ಸೊ ಇದೊಂದು 7 ಕಾರ್ಡ್ ರೀಡಿಂಗ್ ಆಗಿರುತ್ತೆ ಗೈಸ್, ಓಕೆ. ಸೊ ಕರೆಂಟ್ ಸಿಚುವೇಶನ್ ನೋಡೋದಾದರೆ ತುಂಬ ನೀವು ಮ್ಯಾನಿಫೆಸ್ಟೇಷನ್ ಅಂತಕ್ಕಂಥದ್ದು ಮಾಡ್ತಾ ಇದ್ದೀರಾ. ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ಗೋಸ್ಕರ ನೀವು ತುಂಬ ತುಂಬ ವೇಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಎಮೋಷನ್ಸ್ ಅಂತಕ್ಕಂಥದ್ದು ಬಹಳ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮೋರ್ ಓವರ್ ಹೇಳಬೇಕು ಅಂದರೆ, ಯಾರೆಲ್ಲ ನಾನು ಹೇಳಿದೆ ಲೈಕ್ ಮುಂಚೆ ಇದ್ದ ಹಾಗೆ ಇವಾಗ ರಿಲೇಷನ್ಶಿಪ್ಪಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲದೆ ಇರ್ತಕ್ಕಂಥದ್ದು, ಅಥವಾ ತುಂಬ ಇಗ್ನೋರೆನ್ಸ್, ಎಸ್ಪೆಷಲಿ ರಿಲೇಷನ್ಶಿಪ್ಪಲ್ಲಿ ಯಾರೆಲ್ಲ ತುಂಬ ನಿಮ್ಮ ಪರ್ಸನ್ ಇಗ್ನೋರ್ ಮಾಡ್ತಾ ಇದ್ದಾರೆ, ಅಥವಾ ಇಲ್ಲ ಇದು ವರ್ಕೌಟ್ ಆಗಲ್ವೇನೋ ಅನ್ನೋ ಒಂದು ಅನುಮಾನ ಅಂತಕ್ಕಂಥದ್ದು ಶುರುವಾಗಿದೆ. ಸೊ ಇದೆಲ್ಲವನ್ನು ಈ ಸಿಚುವೇಶನ್ನ ಇಲ್ಲಿ ತುಂಬಾ ರೆಸೊನೇಟ್ ಮಾಡ್ಬೋದು ನೀವು. ಸಿ ಮೊದಲನೇದಾಗಿ ಹೇಳಬೇಕಂದ್ರೆ ನೈಟ್ ಆಫ್ ಕಪ್ಸ್ ಎನರ್ಜಿ ಇದೆ. ಸಿ ಇಲ್ಲಿ ನಿಮ್ಮ ಪರ್ಸನ್ ಹೇಳಬೇಕು ಅಂದರೆ ತುಂಬ ಜೆನ್ಯೂನ್ ಆಗಿದ್ದಾರೆ, ಓಕೆ. ಸೊ ಪ್ರೀತಿ ವಿಚಾರದಲ್ಲಿ ಎಸ್ಪೆಷಲಿ ಅವ್ರಿಗೆ ಒಂದು ರೀತಿ ಹೇಳಬೇಕಂದ್ರೆ ಒಳ್ಳೆ ಮನಸ್ಸಿದೆ ಅಂತ ಹೇಳ್ಬೋದು. ಆ್ಯಂಡ್ ಮೋರ್ ಓವರ್ ಎಷ್ಟೋ ಜನಕ್ಕೆ ಇದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಸಹ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಈ ಪರ್ಸನ್ ಹೇಗಪ್ಪ ಅಂದರೆ, ಪ್ರೀತಿಕಿನ್ನ ತಮ್ಮ ಒಂದು ಕೆಲಸ ಕರಿಯರ್ ವಿಚಾರವಾಗಿ ತುಂಬ ಓಡಾಟವನ್ನು ಮಾಡ್ತಾರೆ. ಸೊ ಈ ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಹೋಗೋದು, ಮತ್ತೊಂದು ಜಾಗಕ್ಕೆ ಹೋಗೋದು, ಅಥವಾ ಕೆಲವರ ವಿಚಾರದಲ್ಲಿ ಬೇರೆ ದೇಶ ವಿದೇಶಗಳಿಗೆ ಹೋಗುವಂಥದ್ದಂದರೆ ಇವ್ರಿಗೆ ಹೇಗಂದರೆ ಆ ಪ್ಯಾಷನ್ ಎಷ್ಟಿದೆ ಅಂತಂದರೆ, ಅಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಕೆಲಸದ ವಿಚಾರವಾಗಿ ಎಸ್ಪೆಷಲಿ ತುಂಬ ಓಡಾಡುತ್ತಾರೆ. ಬಿಸ್ನೆಸ್ ಇರ್ಬೋದು, ಕೆಲಸ ಇರ್ಬೋದು, ತುಂಬ ಓಡಾಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಈ ಓಡಾಟದಿಂದ ಎಲ್ಲೋ ಒಂದು ಕಡೆ ನಿಮಗೆ ಕೆಲವೊಮ್ಮೆ ಅವರು ಅಟೆನ್ಷನ್ ಅಂತಕ್ಕಂಥದ್ದು ಕೊಡೋದನ್ನು ಮರೆತು ಹೋಗ್ತಾರೆ, ಅಥವಾ ನಿಮಗೆ ನೀವು ಮೆಸೇಜ್ ಮಾಡಿರ್ತೀರಾ, ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ಸೊ ಆ ಮೆಸೇಜ್ಗೆ ಅಂತಕ್ಕಂಥದ್ದು ರಿಪ್ಲೈ ಬರದೇ ಇದ್ದಾಗ ನಿಮಗೆ ಎಲ್ಲೋ ಒಂದು ಕಡೆ ಡಿಸಪಾಯಿಂಟ್ಮೆಂಟ್ ಆಗೋದು, ಅಥವಾ ನೀವು ಮೂಡಿ ಆಗುವಂಥದ್ದು, ಈ ಥರ ವಿಚಾರಗಳಿದೆ. ಅಂದರೆ ಇವರೇನೋ ಓಕೆ ಒಳ್ಳೆಯ ಕೆಲಸಕ್ಕೇನೆ, ಓಕೆ ನಾನು ದುಡಿಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಇವರು ಓಡಾಡ್ತಾರೆ. ಬಟ್ ಏನಾಗುತ್ತೆ ಅಂದರೆ ಆ ಒಂದು ಸಿಚುವೇಶನ್, ಆ ಒಂದು ಕಾರಣದಿಂದ ಇವ್ರಿಗೆ ನಿಮಗೆ ಅಟೆನ್ಷನ್ ಕೊಡೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ.
ಸೊ ನಾನು ಹೇಳ್ದಂಗೆ ಅವ್ರಿಗೆ ಬಹುಶಃ ಒಂದು ಒಳ್ಳೆ ಆಪರ್ಚುನಿಟಿ ಅಂತಕ್ಕಂಥದ್ದು ಕೆಲಸದಲ್ಲಿ, ಕೆಲಸದ ವಿಚಾರದಲ್ಲಿ, ಬಿಕಾಸ್ ಸನ್ ಎನರ್ಜಿ ಬಂದಿರೋದ್ರಿಂದ ಕೆಲಸದ ವಿಚಾರದಲ್ಲಿ ಇದು ತುಂಬಾ ಅನ್ವಯಿಸುತ್ತೆ. ಸೊ ನಾನು ಹೇಳಿದೆ ಅವರು ಸ್ವಲ್ಪ ಕರಿಯರ್ ಮೇಲೆ ತುಂಬ ಫೋಕಸ್ ಮಾಡ್ತಾ ಇದ್ದಾರೆ, ಹಣಕಾಸಿನ ವಿಚಾರ ಅಂದರೆ ಟ್ರಾವೆಲಿಂಗ್ ಅಂತಕ್ಕಂಥದ್ದು ಬಹಳ ಇದೆ ಇವರ ಒಂದು ಜೀವನದಲ್ಲಿ ಅಂತಕ್ಕಂಥದ್ದು. ಸೊ ಅಟ್ಲೀಸ್ಟ್ ಇವಾಗ ನಾನು ಅವ್ರಿಗೆ ಹೇಗಾದ್ರೆ ಓಕೆ ಸಿಕ್ಕ ಆಪರ್ಚುನಿಟಿನ ನಾನು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು, ಸೊ ದಟ್ ನನ್ನ ಫ್ಯೂಚರ್ ಅಂತಕ್ಕಂಥದ್ದು ಸೆಕ್ಯೂರ್ ಆಗುತ್ತೆ, ಸ್ಟೇಬಲ್ ಆಗುತ್ತೆ, ಆವಾಗ ನಾನು ಯಾರ ಮುಂದೇನು ಕೈ ಚಾಚುವಂಥ ಒಂದು ನೆಸೆಸಿಟಿ ಇರೋದಿಲ್ಲ, ಫಿನಾನ್ಷಿಯಲಿ ನಾನು ಫಸ್ಟ್ ಸ್ಟ್ರಾಂಗ್ ಆಗಬೇಕು. ಸೊ ಈ ಥರ ವಿಚಾರಗಳು ಜಾಸ್ತಿ. ಓಕೆ, ಸೊ ಇವರು ಎಷ್ಟೇ ನಿಮ್ಮನ್ನು ಲೈಕ್ ಒಂದು ರಿಲೇಷನ್ಶಿಪ್ಪಲ್ಲಿ ಹಚ್ಕೊಂಡಿದ್ರು ಕೆಲಸ ಅಂತ ಬಂದಾಗ ಅದನ್ನೆಲ್ಲ ಮರ್ತು ಬಿಡ್ತಾರೆ. ಸೊ ಆ ಥರ ಒಂದು ಎನರ್ಜೀಸ್ನ ಇಲ್ಲಿ ನಾವು ನೋಡ್ಬೋದಾಗಿದೆ. ಸಿ ಕೆಲವ್ರಿಗೆ ಗೈಸ್ ಇಲ್ಲ ಅನ್ಸೋ ಪ್ರಕಾರ ಬ್ಲಾಕ್ ಎನರ್ಜೀಸ್ ಸಹ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಒಂಥರ ನಿಮ್ಮ ಪರ್ಸನ್ ಈ ಕರಿಯರ್ ಮೇಲೆ ಎಷ್ಟು ಫೋಕಸ್ ಮಾಡ್ತಿದ್ದಾರೆ ಅಂದರೆ ಕೆಲವೊಮ್ಮೆ ಆ ಟೆನ್ಷನಲ್ಲಿ ನಿಮಗೆ ಒಂದು ರೀತಿ ನೆಗೆಟಿವ್ ಆಗಿ ಬಯೋವಂಥದ್ದು ಅಥವಾ ಕಿರ್ಚಾಡೋದು, ರೂಡಾಗಿ ಮಾತಾಡೋದು ಕೆಲವೊಮ್ಮೆ, ಅಥವಾ ಬ್ಲಾಕೇ ಮಾಡಿಬಿಡ್ತಾರೆ ಎಷ್ಟೋ ಸಂದರ್ಭದಲ್ಲಿ. ಸೊ ಇದರಿಂದ ನಿಮಗೇನು ಅನಿಸುತ್ತೆ ಅಂದರೆ ಓಕೆ ಇವರು ಜೀವನದಲ್ಲಿ ಮತ್ತೆ ಇನ್ಯಾರು ಬಂದಿರಬೇಕೇನೋ, ಅದಕ್ಕೆ ನನಗೆ ಆ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಅಥವಾ ನನ್ನನ್ನು ಬ್ಲಾಕ್ ಮಾಡ್ತಾ ಇದ್ದಾರೆ ಎಮೋಷನ್ಸ್ ಅಂತ. ಅಂದರೆ ನೀವಿಲ್ಲಿ ಡಿಪ್ರೆಷನ್ಗೆ ಜಾರ್ಕೋತಾ ಇದ್ದೀರಾ. ಓಕೆ, ಅಂದರೆ ಇಲ್ಲಿ ಆ್ಯಕ್ಚುಲಿ ಬೇರೆನೇ ಇದೆ, ನಿಮ್ಮ ಒಂದು ಪರ್ಸನ್ನಿನ ಲೈಫಲ್ಲಿ ಬೇರೆ ವಿಚಾರಗಳು ನಡೀತಾ ಇದೆ, ಬಟ್ ಎಲ್ಲೋ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತಕ್ಕಂಥದ್ದು ಬಹಳ ಆಗ್ತಾ ಇದೆ ಅವರ ಒಂದು ನಡವಳಿಕೆಯಿಂದ ಎಸ್ಪೆಷಲಿ. ಆ್ಯಂಡ್ ಕ್ವೀನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಒಂದು ರೀತಿ ಅವರು ಎಸ್ ಎಮೋಷನ್ಸ್ ಅಂತಕ್ಕಂಥದ್ದನ್ನ ಅಷ್ಟು ಹಂಚ್ಕೊತಾ ಇಲ್ಲ, ಎಸ್ಪೆಷಲಿ ಹಂಚ್ಕೊಳ್ಳೋದು ಇಲ್ಲ, ಹಂಚ್ಕೋತಾ ಇಲ್ಲ ಕೂಡ. ಯಾಕೆ ಅಂತ ನೋಡಿದ್ರೆ ಎಸ್ ಅವ್ರಿಗೆ ಹೇಗಂದರೆ ಓಕೆ ಹಂಚ್ಕೊಂಡ್ರೆ ನಾನಿಲ್ಲಿ ಯುನೋ ಸಣ್ಣವನಾಗ್ಬಿಡ್ತೀನಿ ಅಥವಾ ನನ್ನ ವೀಕ್ನೆಸ್ ಅಥವಾ ವೀಕ್ ಪಾಯಿಂಟ್ ಆಗಿಬಿಡುತ್ತಲ್ಲ ಅದು ಅನ್ನೋ ಒಂದು ಟೆನ್ಷನ್ ಸಹ ಇವ್ರಿಗೆ ಇದೆ. ಬಟ್ ಏನಂದರೆ ಸ್ವಲ್ಪ ಟ್ರಸ್ಟ್ ಇಶ್ಯೂಸ್ ಸಹ ಜಾಸ್ತಿನೇ ಇದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ ಹೇಳೋದು. ಎಷ್ಟೇ ಕೇರ್ ಮಾಡಿದ್ರೂ ಅವ್ರ ಮೈಂಡಲ್ಲಿ ಸಿ ರಾಹುವಿನ ಕಾರ್ಡ್ ಬೇರೆ ಇದು. ಸೊ ಇದು ಹೇಗೆ ಅಂದರೆ ಅವ್ರ ಮೈಂಡಲ್ಲಿ ಇಲ್ಲದೇ ಇರೋ ವಿಚಾರಗಳು ಅನಾವಶ್ಯಕವಾಗಿ ಉಟ್ಕೊಳ್ಳೋ ಅಂಥದ್ದು, ಅಥವಾ ನೀವು ಓವರ್ ಥಿಂಕಿಂಗ್ ಮಾಡಿ ಇಲ್ಲದೇ ಇರೋದನ್ನ ಇದೆ ಅಂತ ಭಾವಿಸೋ ಅಂಥದ್ದು, ಈ ಥರ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಭಾಳ ನಡೀತಾ ಇದೆ. ಆ್ಯಂಡ್ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಅಗೇನ್ ಇದು ಕೂಡ ರಾಹುವಿನ ಕಾರ್ಡ್ ಅಂತಲೇ ಹೇಳ್ತೀವಿ. ಸೊ ಮೈಂಡನ್ನು ಕಂಟ್ರೋಲ್ ಮಾಡೋದು ಅಥವಾ ಜೆಲಸಿ ಅಥವಾ ಏನೋ ಎಕ್ಸ್ಪ್ರೆಸ್ ಮಾಡದೇ ಇರೋದು. ಸೊ ನಿಮಗೊಂಥರ ಜೆಲಸ್ ಫೀಲ್ ಆಗ್ತಾ ಇದೆ, ಅಂದರೆ ಅದಕ್ಕೆ ರೀಸನ್ನೇ ಇಲ್ಲ ಹೇಳಬೇಕು ಅಂದರೆ. ಸೊ ನೀವೇನು ಅನ್ಕೋತೀರಾ ಓಕೆ ಹೊಸ ಕನೆಕ್ಷನ್ ಇರಬೇಕೇನೋ ಅನ್ನೋ ಆ ಥರ ನೀವು ನಿಮ್ಮ ಪಾರ್ಟ್ನರ್ ಮೇಲೆ ತುಂಬ ಜೆಲಸ್ ಅಂತಕ್ಕಂಥದ್ದು ಫೀಲ್ ಆಗ್ತೀರಾ. ಸೊ ಅದನ್ನು ಕಮ್ಮಿ ಮಾಡ್ಕೊಳ್ಳಿ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಓಕೆ, ಅವರು ಎಕ್ಸ್ಪ್ರೆಸ್ ಮಾಡದೇ ಇದ್ರೂ ದಟ್ಸ್ ಫೈನ್, ಅವ್ರಿಗೆ ಆದ ಒಂದು ಸಮಯವನ್ನು ಕೊಡಿ ಅಂತ ಹೇಳ್ತೀನಿ. ಆ್ಯಂಡ್ ಅವರ ಒಂದು ಪರಿಸ್ಥಿತಿ ಗೈಸ್ ನೋಡಿ, ಕರೆಂಟ್ ಸಿಚುವೇಶನ್ ಅವ್ರದ್ದು ನೋಡೋದಾದ್ರೆ ತುಂಬ ತುಂಬ ಸ್ಟ್ರೆಸ್ಸಲ್ಲಿದ್ದಾರೆ, ತುಂಬ ಬರ್ಡನ್ಡ್ ಆಗಿದ್ದಾರೆ ನಿಮ್ಮ ಪರ್ಸನ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವರು ಈ ಒಂದು ರೆಸ್ಪಾನ್ಸಿಬಿಲಿಟಿ ಸ್ಟ್ರಗಲ್ ಪೀರಿಯಡ್ ಏನಿದೆ ಅದು ಕಳಿಬೇಕಾಗುತ್ತೆ. ಸೊ ನನಗೆ ಅನಿಸೋ ಪ್ರಕಾರ ಒಂದು ಹತ್ತು ವಾರ ಅಂತಂದರೆ ಒಂದು ಎರಡೂವರೆ ತಿಂಗಳು ಹತ್ರ ಇವ್ರಿಗೆ ಈ ಸ್ಟ್ರೆಸ್ ಅಂತಕ್ಕಂಥದ್ದು ಇರುತ್ತೆ. ಬಟ್ ಫೈನಲಿ ಎಸ್ ಅವರು ಒಂದು ಆ ಸ್ಟ್ರೆಸ್ಸಿಂದ ಹೊರಗಡೆ ಬರ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆ ಸ್ಟ್ರೆಸ್ಸಿಂದ ಹೊರಗಡೆ ಬಂದು ಒಂದು ನಿಮ್ಮ ರಿಲೇಷನ್ಶಿಪ್ಗೆ ಏನು ನೆಸೆಸಿಟಿ ಇದೆ ಆ ಒಂದು ಆ್ಯಕ್ಷನನ್ನು ಇವರು ತಗೋತಾರೆ ಅಂತಲೇ ಹೇಳ್ಬೋದು. ಓಕೆ, ಸೊ ನಂಬಿಕೆ ಇಡಿ. ಸೊ ದಟ್ಸ್ ವಾಟ್ ವಿ ಹ್ಯಾವ್ ದ ಸ್ಟ್ರೆಂತ್ ಕಾರ್ಡ್. ಡಿಲೇ ಆಗುತ್ತೆ ಬಟ್ ನಂಬಿಕೆ ಇಡಿ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಈ ಒಂದು ವಿಚಾರವಾಗಿ. ಸೊ ಡಿಯರ್ ಏಂಜಲ್ಸ್, ಕ್ಯಾನ್ ವಿ ಪ್ಲೀಸ್ ಹ್ಯಾವ್ ದ ಗೈಡೆನ್ಸ್ ಆನ್ ದಿಸ್ ಏಂಜಲ್ಸ್. ಇಟ್ಸ್ ಅಪ್ ಟು ಯು ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ವಿತ್ ಇನ್ ದ ನೆಕ್ಸ್ಟ್ ಫ್ಯೂ ವೀಕ್ಸ್. ಎಸ್, ನಾನು ಹೇಳ್ದಂಗೆ ಒಂದು 10 ವಾರದಲ್ಲಿ ಆಗುತ್ತೆ. ಆ್ಯಂಡ್ ಇನ್ ದ ನಿಯರ್ ಫ್ಯೂಚರ್ ಸಿ ಡಬಲ್ ಕನ್ಫರ್ಮೇಷನ್ ಸಿಕ್ಕಿದೆ. ನಾನು ಏನು ಹೇಳಿದೆ ಒಂದು 10 ವಾರದಲ್ಲಿ ಬರ್ಡನ್ ಕಮ್ಮಿ ಆದಮೇಲೆ ಅವರು ವಾಪಸ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿವರೆಗೂ ನಿಮ್ಮ ಮೇಲೆ ಇದೆ. ಸೊ ನೀವು ಯಾವುದನ್ನು ನಂಬ್ತೀರಾ ನಿಮ್ಮ ಮೇಲೆ ಇದು ನಿಂತಿದೆ ಅಂತ ಏಂಜಲ್ಸ್ ತುಂಬ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ವಿತ್ ಇನ್ ದ ನೆಕ್ಸ್ಟ್ ಫ್ಯೂ ವೀಕ್ಸ್ ಆ್ಯಂಡ್ ಇನ್ ದ ನಿಯರ್ ಫ್ಯೂಚರ್ ನಾನು ಹೇಳಿದೆ ಒಂದು 2-2.5 ತಿಂಗಳಲ್ಲಿ ಅವರು ಬರ್ತಾರೆ ಅಂತ. ಸೊ ಹಾಗಾಗಿ ಇಟ್ಸ್ ಅಪ್ ಟು ಯು, ನೀವು ನಂಬಿಕೆಯಿಂದ ಇದ್ದರೆ ಎಲ್ಲವೂ ಇಲ್ಲಿ ಸರಿ ಹೋಗುತ್ತೆ. ನಂಬಿಕೆಯೇ ಮುಖ್ಯ.
ಸೊ ಥ್ಯಾಂಕ್ ಯು ಏಂಜಲ್ಸ್ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫಾರ್ ಸಚ್ ಬ್ಯೂಟಿಫುಲ್ ಮೆಸೇಜಸ್ ಫ್ರಮ್ ಅವರ್ ಏಂಜಲ್ಸ್. ಓಕೆ ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ಐ ಹೋಪ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮಗೆ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಆಗಿರ್ಬೋದು ಅಥವಾ ಟ್ಯಾರೋ ಕಲಿಬೇಕು, ನಾನು ಬೇಸಿಕ್ ಟು ಅಡ್ವಾನ್ಸ್ ಟ್ಯಾರೋ ಕಾರ್ಡ್ ರೀಡಿಂಗ್ ಕೋರ್ಸ್ನ ನಾನು ಮಾಡ್ಕೋಬೇಕು ಅಂದರೆ, ಆ್ಯಂಡ್ ನಾವು ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ನ ಸಹ ಆಫರ್ ಮಾಡ್ತಾ ಇದ್ದೀವಿ. ಸೊ ಆಸಕ್ತಿ ಇರುವವರು ಖಂಡಿತ ಬಂದು ನೀವು ಜಾಯ್ನ್ ಆಗ್ಬೋದು. ನಿಮಗೆ ಒಳ್ಳೆ ಕೋಚಿಂಗ್ ಅಂತಕ್ಕಂಥದ್ದು 100% ಸಿಗುತ್ತೆ. ಸೊ ಗಾಯ್ಸ್, ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ ದೆನ್, ನಿಮ್ಮೆಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.